ನನ್ನ ಹೆಸರು ಕೆ ಶೈಲಜಾ. ನೀವು ನನ್ನ ವಿಡಿಯೋ ನೋಡ್ತಾ ಇರೋದಕ್ಕೆ ಪ್ರತಿಯೊಂದಕ್ಕೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ನಾನು ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಕವನ ಬರೆದಿದ್ದೀನಿ. ಅವರು ಊಹಿಸೋಕ್ಕೂ ಆಗದಿರೋಷ್ಟು ಸಮಾಜ ಸೇವೆನ ಮಾಡಿದ್ದಾರೆ. ಅವರು 2 ಕಣ್ಣುಗಳನ್ನೂ ದಾನ ಮಾಡಿದ್ದಾರೆ. ಅವ್ರ ಬಗ್ಗೆ ಕವನ ಬರೀಬೇಕು ಅನ್ನಿಸ್ತು, ಅದಕ್ಕೆ ಬರೆದೆ. ನಿಮ್ಮೆಲ್ರಿಗೂ, ನಿಮ್ಮ ಕರ್ನಾಟಕದ ಜನಗಳಿಗೆ ಮತ್ತು ಪುನೀತ್ ಅವರ ಕುಟುಂಬಕ್ಕೂ ಈ ಕವನನ ಅರ್ಪಣೆ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ, ಅಭಿಪ್ರಾಯ ತಿಳಿಸಿ, ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ವಿಡಿಯೋ. ಕವನ ಓದ್ತೀನಿ. ಮರೆಯಾದರೂ ಮರೆಯಲಾಗದ ದೊಡ್ಡ ಮನೆ ಪುತ್ರ ಪುನೀತ, ಮರೆಯಾದೆಯ ಯಶಸ್ವಿ ಬಾಲನಟನಾಗಿ ರಾರಾಜಿಸಿದ ಲೋಹಿತ, ಪ್ರತಿಭೆಯ ತೋಟದಲ್ಲಿ ಬೆಟ್ಟದ ಹೂವಾಗಿ ಅರಳುತ್ತ, ರಂಜಿಸಿದೆ ವಸಂತ ಋತುವಿನಲ್ಲಿ ಮುದ್ದಾದ ಗೀತೆ ಹಾಡುತ್ತ, ನಿಜವಾಗಿಯೂ ಹಣದಲ್ಲಿ ಮಾತ್ರವಲ್ಲದೆ ಗುಣದಲ್ಲಿಯೂ ನೀ ಭಾಗ್ಯವಂತ, ಬಂದೆ ನೀನು ಭೂಮಿಗೆ ಬಂದ ಭಗವಂತನಂತೆ, ಸಾವಿರಾರು ಮಕ್ಕಳಿಗೆ ವಿದ್ಯಾದಾನ ಮಾಡಿದೆಯಂತೆ, ಅನಾಥರಿಗೆ ಆಶ್ರಯ ನೀಡಿ ಪೋಷಿಸಿದೆ ತಂದೆಯಂತೆ, ಅನೇಕ ಗೋಶಾಲೆಗಳಿಗೆ ಸಹಾಯ ಮಾಡಿದ ನಿನ್ನ ಗುಣ ಚಿನ್ನದಂತೆ, ಒಳ್ಳೆಯ ಹೆಸರು ತಂದ ನೀನು ನಿನ್ನ ತಂದೆ ತಾಯಿಗೆ ತಕ್ಕ ಮಗ, ಎಡಕೈಲಿ ಕೊಟ್ಟ ದಾನ ಬಲಕೈಗೆ ತಿಳಿಯಬಾರದಂತೆ ಮಾಡಿದೆ ಇದು ನಿನ್ನ ತ್ಯಾಗ, ಜಗಕ್ಕೆ ನೀನೊಂದು ಮಾದರಿ, ಅಭಿಮಾನಿಗಳು ಕೊಟ್ಟಿದ್ದಾರೆ ಅವರ ಹೃದಯದಲ್ಲಿ ಜಾಗ, ಇಷ್ಟು ಬೇಗ ನಮ್ಮೆಲ್ಲರಿಂದ ಬಾನದಾರಿಯಲ್ಲಿ ಜಾರಿ ಹೋದುದು ಸೋಜಿಗ, ನೇತ್ರದಾನ ಮಾಡಿ ಅಂಧರಿಗೆ ಬೆಳಕಾದೆ ಅಪ್ಪ ರಾಜನಂತೆ, ಕರ್ನಾಟಕದ ಹೆಮ್ಮೆಯ ಕೀರ್ತಿ ತಂದೆ ಇದು ನಿನ್ನ ಪ್ರೇಮದ ಕಾಣಿಕೆ, ಒಳ್ಳೆಯ ಮಾರ್ಗದಲ್ಲಿ ನಡೆಯಲು ನೀನು ಆದರ್ಶಪ್ರಾಯನಂತೆ, ನಿನ್ನ ಸಮಾಜ ಸೇವೆಯ ಗುಣಗಳು ಬಹುಜನರಲ್ಲಿ ಬಂದರೆ ಸಾರ್ಥಕತೆ, ಬೇರೆ ಭಾಷೆಯವರು ಹುಬ್ಬೇರಿಸುವಂತೆ ಮಾಡಿ ಕೇಳುವರು ಯಾರಿವನು, ಭಕ್ತ ಪ್ರಹ್ಲಾದ ಚಿತ್ರದಲ್ಲಿಯೂ ತಂದೆಗೆ ಸರಿಸಮನಾಗಿ ನಟಿಸಿ ಮೆಚ್ಚಿಸಿದೆ ಅಭಿಮಾನಿ ದೇವರುಗಳನ್ನು, ಬೊಂಬೆ ಮಾತ್ರವಲ್ಲದೆ ಊರು ಊರು ಹೇಳುತ್ತಿದೆ ನೀನೇ ರಾಜಕುಮಾರ, ಶಕ್ತಿಧಾಮದ ಹೃದಯವಂತ ಕರುನಾಡಿನ ಹೆಮ್ಮೆಯ ಕುವರ. ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್. ನಮಸ್ಕಾರ.